ಕೆಮ್ಮು ಅಥವಾ ಒಣಕೆಮ್ಮು ನಿವಾರಣೆಗೆ ನಾನು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದು ತಲೆಯ ಭಾಗ, ಇಲ್ಲಿ ಮೂಗಿನ ನೇರ ನಡುವು ಬೈತಲೆಯಿಂದ ಇಲ್ಲಿ ತನಕ ಟ್ರೀಟ್ಮೆಂಟ್ ಕೊಡಬೇಕು. ಇಲ್ಲಿ ತನಕ ಹಿಂದೆ ನಡುನೆತ್ತಿಯಿಂದ ಹಿಂದಿನ ಭಾಗ ಇಲ್ಲಿ ತನಕ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಹೇಳಿದ್ದೆ. ಅದರ ಜೊತೆಗೆ ಇಲ್ಲಿಂದ ಈ ಥರ ಪ್ರೆಸ್ ಮಾಡ್ಕೊಂಡು ಬಂದು ಅದರ ಜೊತೆಗೆ ಈ ಹಿಂದಿನ ಭಾಗ, ನಡುನೆತ್ತಿ ಹಿಂದಿನ ಭಾಗ, ತಲೆಯ ಹಿಂಬದಿಯ ಭಾಗಕ್ಕಿಂತ ಮೊದಲು, ಆಯಿತಾ, ನಡುನೆತ್ತಿಯ ಹಿಂಭಾಗ ತಲೆಯ ಹಿಂದಿನ ಭಾಗ ಕೇಳೋಕ್ಕಿಂತ ಮೊದಲು ಇಲ್ಲಿ ನೇರ ಒಂದು ಲೈನ್, ಗೊತ್ತಾಯ್ತಾ? ಇದು ನೋಡಿ, ಹೀಗೆ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ. ಹೀಗೆ ಇಲ್ಲಿಂದ ಹೀಗೆ ನೇರ ಇಲ್ಲಿ ತನಕ ನಡುನೆತ್ತಿ ಹಿಂದಿನ ಭಾಗ ಇದು. ಅದಕ್ಕೆ ಈ ಥರ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿಂದ ಇದು ಕೊಂಬಿನ ಭಾಗ, ಆಮೇಲೆ ಇದು ನಡುನೆತ್ತಿಯ ಮಧ್ಯದ ಭಾಗ, ಇಲ್ಲಿ ಹಿಂದಿನ ಮಧ್ಯದ ಭಾಗ, ಆಮೇಲೆ ಈ ಕಡೆ ಬಲದ ಕೊಂಬು, ಈ ಕಡೆ ಇದು ಎಡದ ಕೊಂಬಿನ ಭಾಗ, ಆಯಿತಾ? ಇಲ್ಲಿಂದ ಹೀಗೆ ನೇರ ಟಿ ಆಕಾರದಲ್ಲಿ ಈ ಥರ ಇಲ್ಲಿಂದ ಹೀಗೆ ನೇರ ಮಾಡಿ ಆಮೇಲೆ ಹೀಗೆ ಟಿ ಆಕಾರದಲ್ಲಿ ಪ್ರೆಸ್ ಮಾಡ್ತಾ ಇರಬೇಕು. ಇಲ್ಲೆಲ್ಲ ಒಣಕೆಮ್ಮಿಗೆ ಪರಿಹಾರ ಸಿಗ್ತದೆ ನೋಡಿ. ಹೀಗೆ ಈ ನಡುನೆತ್ತಿಯಿಂದ ಇಲ್ಲಿಂದ ಹೀಗೆ ಪ್ರೆಸ್ ಮಾಡ್ಕೊಂಡು ಬಂದು ಮತ್ತು ಇಲ್ಲಿ ಈ ಲೈನಲ್ಲಿ ಕೂಡ ಹೀಗೆ ಕೊಡಬೇಕು. ಹೀಗೆ ನೋಡಿ, ಹೀಗೆ ಈ ಲೈನಲ್ಲಿ ಇದು ಹಿಂಬದಿಯಿಂದ ಮೊದಲಿನ ಭಾಗ, ತಲೆಯ ಹಿಂಬದಿ ಭಾಗ ಕೆಳಗೆ ಇಳಿಯುತ್ತದಲ್ಲ, ಅದಕ್ಕಿಂತ ಮೊದಲು ಈ ನೇರ ಲೈನಲ್ಲಿ. ಅರ್ಥ ಆಗ್ತಿರ್ಬೋದು ನಿಮಗೆ ನೋಡಿ. ಹೀಗೆ ಪ್ರೆಸ್ ಮಾಡ್ತಾ ಇರಬೇಕು. ಪ್ರತಿ ಕೌಂಟಲ್ಲೂ 15 ನಂಬರ್ ತನಕ ಪ್ರೆಸ್ ಮಾಡಬೇಕು, ಬಿಡಬೇಕು. ಅದರ ಪಕ್ಕ ಪುನಃ ಪ್ರೆಸ್ ಮಾಡಬೇಕು. 15 ಕೌಂಟ್ ಆದಮೇಲೆ ನಿಲ್ಲಿಸಬೇಕು, ಮತ್ತು ನೆಕ್ಸ್ಟ್ ಮುಂದುವರಿಬೇಕು. ಹಾಗೆ ಇದೀಗ ಎಡದ ಕೊಂಬು. ಪಾಪು ಮಲಗಿದ್ದಾಗಲೇ, ನಿದ್ದೆ ಮಾಡಿದಾಗಲೇ ರೆಕಾರ್ಡ್ ಮಾಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಹಗುರವಾಗಿ ಹೇಳ್ತಾ ಇದ್ದೇನೆ. ಹೀಗೆ ಪ್ರೆಸ್ ಮಾಡಬೇಕು. ಇಲ್ಲೆಲ್ಲ ಡ್ರೈ ಕಫ್ಗೆ ಪರಿಹಾರ ಇದೆ. ಇದು ಯಾಕೆ ಅಂತ ಹೇಳಿದರೆ, ಹೆಚ್ಚಾಗಿ ಸೊಂಟದ ಭಾಗ, ಕಾಲಿನ ಭಾಗ ಎಲ್ಲ ನೋವಿರುವವರಿಗೆ ಈ ಜಾಗದಲ್ಲಿ ಟಾಕ್ಸಿನ್ ಕೂತಿರ್ತದೆ. ಇಲ್ಲಿಂದ ಕಫನ ಹೊರತೆಗಿಲಿಕ್ಕೆ ನಮ್ಮ ದೇಹಕ್ಕೆ ಆಗೋದಿಲ್ಲ. ಆವಾಗ ನಾವು ಈ ರೀತಿ ಪ್ರೆಸ್ ಮಾಡಿಕೊಂಡು ದೇಹಕ್ಕೆ ಸಪೋರ್ಟ್ ಕೊಡಬೇಕು. ಆಗ ತನ್ನಿಂತಾನೇ ಅದು ನಾವು ಪ್ರೆಸ್ ಮಾಡುವಾಗ ಆಕ್ಸಿಜನ್ ಸಪ್ಲೈ ಆಗಿ ರಕ್ತ ಸಂಚಾರದ ಆಗಿ ಆ ಜಾಗದಲ್ಲಿರುವ ಟಾಕ್ಸಿನ್ ಅಥವಾ ಕಫ್ ಏನಿದೆಯಲ್ಲ ಅದು ಹೊರಗೋಗುತ್ತೆ. ಆವಾಗ ಡ್ರೈ ಕಫ್ ಏನಿದೆ ಅದೆಲ್ಲ ಪರಿಹಾರ ಆಗುತ್ತೆ ವಿದೌಟ್ ಮೆಡಿಸಿನ್. ಕೂದಲಿರೋದ್ರಿಂದ ನಿಮಗೆ ಅಷ್ಟೊಂದು ಸರಿಯಾಗಿ ಗೊತ್ತಾಗಲ್ಲ, ಆದರೆ ಅಂದಾಜಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ನೋಡಿದ್ರೆ ಗೊತ್ತಾಗುತ್ತಲ್ವ. ಈ ಥರ ಕ್ರಾಸಾಗಿ ಮಲಗಿದೆ ಪಾಪು. ಇಲ್ಲಿಂದ ಇಲ್ಲಿ ತನಕ ಹೀಗೆ ಪ್ರೆಸ್ ಮಾಡ್ತಾ ಇರೋದು. ಇದೀಗ ಎಡದ ಕೊಂಬಿನ ಭಾಗ, ಅದೇ ರೀತಿ ಬಲದ ಕೊಂಬಿನ ತನಕ ಇಲ್ಲಿಗೆ ಬರೋದು ಪ್ರೆಸ್ ಮಾಡಬೇಕು. ಇದೊಂದು ಪಾಯಿಂಟ್. ಅಂದರೆ ಅದಾದಮೇಲೆ ಈ ಜಾಗಕ್ಕೆ ಕೊಡಬೇಕು. ಇದೀಗ ಪಾಪುವಿನ ಎಡದ ಕೆನ್ನೆಯ ಮೇಲ್ಭಾಗ, ಅದೇ ರೀತಿ ಬಲದ ಕೆನ್ನೆಯಲ್ಲಿ. ಈಗ ಎಡದ ಕೆನ್ನೆಗೆ ಮಾತ್ರ ನಾನು ತೋರಿಸ್ತಿದ್ದೀನಿ ನೋಡಿ. ಈ ಜಾಗದಲ್ಲಿ ಇಲ್ಲೆಲ್ಲ ಪ್ರೆಸ್ ಮಾಡಬೇಕು. ಹೀಗೆ ಇಲ್ಲೂ ಈ ಥರ ಪ್ರೆಸ್ ಮಾಡಿದರೆ ಇಲ್ಲೂ ಕೂಡ ಕಫ ತುಂಬಿರುತ್ತೆ ನೋಡಿ. ನೋವಿದೆ, ಅದಕ್ಕೋಸ್ಕರ ಮೆಲ್ಲಗೆ ಎದ್ದೇಳುವ ಪ್ರಯತ್ನ ಮಾಡ್ತಿದೆ ಪಾಪು. ಅಷ್ಟು ಜಾಗಕ್ಕೆ ಪ್ರೆಸ್ ಮಾಡಬೇಕು. ಅದು ಹೇಗೆ ಗೊತ್ತಾಗುತ್ತೆ ಅಂತೇಳಿದ್ರೆ, ನಾವು ಈ ಥರ ಪ್ರೆಸ್ ಮಾಡಬೇಕಾದ್ರೆ ಆ ಜಾಗದಲ್ಲಿ ಒಂದು ಸ್ವಲ್ಪ ಏನೋ ಒಂಥರ ತಡದ ಭಾವ ಬರುತ್ತೆ ನಮಗೆ. ಏನೋ ಒಂದು ತಡೆ ಇದೆ ಅಂತ ಒಂದು ಅನುಭವ ಆಗುತ್ತೆ ನಮಗೆ. ಆವಾಗ ಅದರಿಂದ ನಮ್ಗೆ ಗೊತ್ತಾಗುತ್ತೆ ಅಲ್ಲೇ ಕೂತಿರೋದು ನೋಡಿ. ಸೌಂಡ್ ಕೇಳ್ತೀನಿ ನೋಡಿ, ಗುರ್ರ ಅಂತ. ಅದೆಲ್ಲ ಕಫ ಮೆಲ್ಟ್ ನೋಡಿ. ತುಂಬ ನೋವಿದೆ ಈ ಜಾಗದಲ್ಲಿ, ಕಫ ತುಂಬ ಇದೆ. ಹೀಗೆ ಎಷ್ಟು ಜಾಗಕ್ಕೆ ಪ್ರೆಸ್ ಮಾಡಬೇಕು. ಏನಾಗುತ್ತೆ ಅಂದರೆ,
ಈ ಕಫ ಜಾಸ್ತಿ ಆಗಿ ಆಗಿ ಆಮೇಲೆ ಕೆಮ್ಮು, ಅದ್ರ ಜೊತೆಗೆ ಜ್ವರನೂ ಬರುತ್ತೆ, ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ. ಈ ಟ್ರೀಟ್ಮೆಂಟೀಗ ದೊಡ್ಡವ್ರಿಗೂ ಮಾಡ್ಕೊಳ್ಬೋದು, ಚಿಕ್ಕ ಮಕ್ಕಳಿಗೂ ಮಾಡ್ಕೊಳ್ಬೋದು. ಪದೇ ಪದೇ ಮಳೆಗಾಲದಲ್ಲಿ ಎಲ್ಲ ಕಾಡ್ತಾ ಇರುತ್ತೆ. ಏನಾದರೂ ಇನ್ಫೆಕ್ಷನ್ ಆಗಿ, ವಾಟರ್ ಇನ್ಫೆಕ್ಷನ್ ಮೂಲಕ, ಹಣ್ಣುಗಳನ್ನು ತಿಂದು ಇನ್ಫೆಕ್ಷನ್ ಮೂಲಕ ಕೂಡ ಕಫ ಕೆಮ್ಮು ಬರ್ತಾ ಇರುತ್ತೆ. ಆವಾಗ ನಾವು ವಿದೌಟ್ ಮೆಡಿಸಿನ್ ಈ ಥರ ಟ್ರೀಟ್ಮೆಂಟ್ ಕೊಡ್ತಾ ಇದ್ದರೆ, ಇದೆಲ್ಲ ಕಾಮನ್ ಸಮಸ್ಯೆಗಳು. ಅದಕ್ಕೆಲ್ಲ ಯಾಕೆ ಅನವಶ್ಯಕವಾಗಿ ಮೆಡಿಸಿನ್ ತೊಗೊಳ್ಬೇಕಲ್ವಾ? ಈ ಥರ ಪ್ರೆಸ್ ಮಾಡ್ತಾ ಇದ್ರೆ ಆಯಿತು. ಹೀಗೆ ಪ್ರೆಸ್ ಮಾಡೋದು ಆಯಿತಾ. ಎಡದ ಬದಿ ಆಯಿತಲ್ಲ, ಈಗ ಬಲದ ಬದಿ ಅದೇ ಥರ ಬಲದ ಕೆನ್ನೆ ಮೇಲೆ ಇಷ್ಟು ಜಾಗಕ್ಕೆ ಪ್ರೆಸ್ ಮಾಡೋದು ಅಷ್ಟೇ. ಇಷ್ಟು ಮಾಡಿದರೆ ಏನು ಕೆಮ್ಮಿದೆ, ಒಣ ಕೆಮ್ಮಾಗಿರ್ಬೋದು, ಆಗ ತಾನೇ ಆದ ಕೆಮ್ಮಾಗಿರ್ಬೋದು, ಅದೆಲ್ಲ ಕಡಿಮೆ ಆಗುತ್ತೆ.